ಹಲೋ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಪವನ್ ಅವರು ನಿಮ್ಮ ಟಾಕ್ ಬ್ಯಾಕ್ಗೆ ಬರುವಂತಹ ಸೌಂಡ್ ಅಂದರೆ ಈಗ ಟಕ್ ಟಕ್ ಅಂತೇಳಿ ಸೌಂಡ್ ಬರುತ್ತೆ, ಅದನ್ನು ಆಫ್ ಮಾಡೋದು ಹೇಗೆ ಮತ್ತು ಕೇವಲ ವೈಬ್ರೇಷನ್ ಬರೋಂಗೆ ಮಾಡೋದು ಹೇಗೆ, ಬರುವ ಹಾಗೆ ಮಾಡೋದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ಪವನ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋನ ಆರಂಭಿಸುವ ಮುಂಚೆ ಯಾರು ನಮ್ಮ ಕನ್ನಡ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ಎಂಬ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗಾದರೆ ನಾವು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಕ್ಷಣದಲ್ಲೇ ಬರುತ್ತವೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ನೀವು ಕೊನೆವರೆಗೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಇನ್ನೂ ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡೋ ತರಕ ಈ ವಿಡಿಯೋನ ಆರಂಭಿಸೋಣ. ಬನ್ನಿ ಆರಂಭಿಸೋಣ. ಹಲೋ ಫ್ರೆಂಡ್ಸ್, ಕನ್ನಡ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು. ಇವಾಗ ನಮ್ಮ ಟಾಕ್ ಬ್ಯಾಕ್ನಲ್ಲಿ ಒಂದು ಫ್ಯೂಚರ್ ಇದೆ ಫ್ರೆಂಡ್ಸ್. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ಆ ಟ್ಯುಟೋರಿಯಲ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಈ ಟ್ಯುಟೋರಿಯಲ್ ಸಂಪೂರ್ಣವಾಗಿ ಕೇಳಿ, ಏಕೆಂದರೆ ಸಂಪೂರ್ಣ ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ, ಅರ್ಧ ಕೇಳಿದ್ರೆ ಅರ್ಧ ಅರ್ಥ ಆಗುತ್ತೆ. ಏನಿಲ್ಲ ಸ್ನೇಹಿತರೆ, ನಾವು ಟಾಕ್ ಬ್ಯಾಕ್ ವರ್ಕ್ ಮಾಡುವಾಗ ಒಂದು ಸೌಂಡ್ ಬರುತ್ತೆ ನೋಡಿ, ತೋರಿಸ್ತೀನಿ. Settings, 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 settings. ನೋಡಿ, ಈ ಥರ ಬರುತ್ತೆ. Back but system launcher settings. ಇದು ನಮಗೆ ಬರಬಾರ್ದು, ಅಂದರೆ ನಮಗೆ ವೈಬ್ರೇಟು ಬೇಡ, ಮಾಮೂಲಿ ನಾರ್ಮಲ್ ಸೌಂಡು, ಅಂದರೆ ನಾರ್ಮಲ್ಲು ಕೆಲವರು ಸೌಂಡ್ ಇಲ್ಲದೇ ವರ್ಕ್ ಮಾಡ್ತಾರೆ. ಟಾಕ್ ಬ್ಯಾಕ್ ಹೇಳುತ್ತೆ, ಆದರೆ ಟ್ಯಾಬ್ ಮಾಡುವಂಥ ಸೌಂಡು ಬರೋದಿಲ್ಲ. ಆ ರೀತಿ ಸೆಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದನ್ನು ಯಾವ ರೀತಿ ಸೆಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೇಳಿ ಫ್ರೆಂಡ್ಸ್. ಹಾಗಾದರೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ನಾನು ಸೆಟ್ಟಿಂಗ್ ಒಳಗಡೆ ಹೋಗ್ತಾ ಇದ್ದೇನೆ. Settings, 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 settings. ಇಲ್ಲಿ ಅಡಿಷನಲ್ ಸೆಟ್ಟಿಂಗ್ ಇದರೊಳಗಡೆ ಹೋಗ್ತಾ ಇದ್ದೀನಿ. Bluetooth off in list. ಕೆಲವರಲ್ಲಿ ಏನಂತ ಇರುತ್ತೆ ಅಂತ ಗೊತ್ತಿಲ್ಲ, ಆದರೆ ಇದು ಓಪೋ A96 ಇದರಲ್ಲಿ ಅಡಿಷನಲ್ ಸೆಟ್ಟಿಂಗ್ ಅಂತ ಬಂದಿದೆ. ನಾನು ಅದರೊಳಗಡೆ ಹೋಗ್ತಾ ಇದ್ದೀನಿ. Wallpapers and style. Apps. Privacy. Location. Battery. Special features. Digital well-being and additional settings. ಸಿಕ್ಕಿದೆ ಸ್ನೇಹಿತರೆ. Additional settings. Navigate up button out of list. ಈಗ ಎಕ್ಸೆಸಬಿಲಿಟಿ ಇದರೊಳಗಡೆ ಹೋಗಬೇಕು. Accessibility. List out of list. ಎಕ್ಸೆಸಬಿಲಿಟಿ ಒಳಗಡೆ ಹೋಗಿದ್ದೇನೆ. ಈಗ ವಿಷನ್ನು, ಕೆಲವರಲ್ಲಿ ಟಾಕ್ ಬ್ಯಾಕ್ ಅಂತ ಇರುತ್ತೆ, ಕೆಲವರಲ್ಲಿ ರೆಡ್ಮಿ ಇವರಲ್ಲೆಲ್ಲ ವಿಷನ್ ಅಂತ ಇರುತ್ತೆ ಟಾಕ್ ಬ್ಯಾಕು. ಅದರೊಳಗಡೆ ಹೋಗೋಣ. Convenience head vision out of vision selected page 2 of 4. ಸಿಕ್ಕಿದೆ ಸ್ನೇಹಿತರೆ. ಈಗ ಟಾಕ್ ಬ್ಯಾಕ್ ಒಳಗಡೆ ಹೋಗೋಣ. Select to speak. Here's TalkBack. Here items on the screen. ಇಲ್ಲ ಇದೆ. ಟಾಕ್ ಬ್ಯಾಕ್ ಒಳಗಡೆ ಹೋಗ್ತಾ ಇದ್ದೀನಿ. TalkBack. Navigate up button out of list. ಈಗ ಟಾಕ್ ಬ್ಯಾಕ್ ಸೆಟ್ಟಿಂಗ್ ಒಳಗಡೆ ಹೋಗಬೇಕು. Settings. ಸಿಕ್ಕಿದೆ ಸ್ನೇಹಿತರೆ. ಟಾಕ್ ಬ್ಯಾಕ್ ಒಳಗಡೆ ಸೆಟ್ಟಿಂಗ್ ಅಂತ ಹೇಳುತ್ತೆ ಅಷ್ಟೇ. ಟಾಕ್ ಬ್ಯಾಕ್ ಸೆಟ್ಟಿಂಗ್ ಅಂತ ಹೇಳೋದಿಲ್ಲ, ಬರೀ ಸೆಟ್ಟಿಂಗ್ ಅಂತ ಹೇಳುತ್ತೆ. ಟಾಕ್ ಬ್ಯಾಕ್ ಒಳಗಡೆ ಹೋದಾಗ Settings. TalkBack settings. Navigate up button. ನಿಮ್ಮ ಫೋನ್ಗಳಲ್ಲಿ ಯಾವ ರೀತಿ ಹೇಳುತ್ತೆ ಅಂತ ಗೊತ್ತಿಲ್ಲ, ಹಾಗಾಗಿ ನಾನು ಓಪೋದಲ್ಲಿ ಇರುವಂಥ ಟ್ಯಾಬ್ಗಳ ಬಗ್ಗೆ ಹೇಳ್ತಾ ಇರೋದು. ನಿಮ್ಮ ಫೋನ್ಗಳಲ್ಲೂ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇದರೊಳಗಡೆ ಈಗ ಹೋಗೋಣ. ಟಾಕ್ ಬ್ಯಾಕ್ ಸೆಟ್ಟಿಂಗ್ ಒಳಗಡೆ ಇದ್ದೀನಿ. ಇಲ್ಲಿ ಒಂದು ಆಪ್ಷನ್ ಇದೆ, ಅದು ಎಲ್ಲಿದೆ ಅಂತ ಹುಡ್ಕೋಣ. ಈಗ New features in TalkBack in list. ನ್ಯೂ ಫೀಚರ್ ಅಂಡ್ ಟಾಕ್ ಬ್ಯಾಕ್. Text to speech settings. ಟೆಕ್ಸ್ಟ್ ಟು ಸ್ಪೀಚ್ ಸೆಟ್ಟಿಂಗ್. Verbosity. Sound and vibration. Sound and vibration. ಇದರೊಳಗಡೆ ಹೋಗಬೇಕು. Sound and vibration feedback on switch in list. ನೋಡಿ ಸ್ನೇಹಿತರೆ,
ಇದ್ರೊಳಗಡೆ ಬಂದಿದ್ದೀನಿ. Audio ducking. Lower volume of other audio playing when talkback speaks on switch. ಇದು Sound and vibration out of vibration feedback on switch in list. ಫಸ್ಟ್ ಇದ್ರೊಳಗಡೆ ಇರೋಂಥ ಟಾಕ್ ಬ್ಯಾಕ್ನಲ್ಲಿ ಇರುವಂಥ ವೈಬ್ರೇಟ್ ಆ್ಯಂಡ್ ಸೌಂಡ್ ಒಳಗಡೆ ಇರುವಂಥ ಟ್ಯಾಬ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. Vibration feedback on switch. ವೈಬ್ರೇಷನ್ ಫೀಡ್ಬ್ಯಾಕ್. Audio ducking. Lower volume of other audio playing when talkback speaks on switch. ಆಡಿಯೋ ಡಕ್ಕಿಂಗ್. Sound feedback on switch. ಸೌಂಡ್ ಫೀಡ್ಬ್ಯಾಕ್. Sound feedback volume. 50% of speech volume. ಸೌಂಡ್ ಫೀಡ್ಬ್ಯಾಕ್ ವಾಲ್ಯೂಮ್. ಇದರಲ್ಲಿ ಸ್ನೇಹಿತರೆ ಏನಿರಲ್ಲ, ನಮಗೆ ಸೌಂಡ್ ಕೂಡ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಬೋದು, ಬೇಡ ಅಂದರೆ ಕಡಿಮೆ ಮಾಡ್ಕೊಳ್ಬೋದು. ಮೀಡಿಯಮ್ ವಾಲ್ಯೂಮ್ 50% ಇರುತ್ತೆ. ಈಗ ನೋಡೋಣ ಅದೆಷ್ಟು ಅದನ್ನೆಲ್ಲ ಅದು ಯಾವ ರೀತಿಯಾಗಿ ಸೆಟ್ ಮಾಡ್ಕೊಬೋದು ಸೌಂಡು ಅವನ್ನೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. Audio ducking. ಈಗ ಮೊದಲನೇ ಟ್ಯಾಬ್ ಒಳಗಡೆ ಹೋಗ್ತಾ ಇದ್ದೀನಿ. Vibration feedback on switch. ವೈಬ್ರೇಷನ್ ಫೀಡ್ಬ್ಯಾಕ್. Vibration feed off. Vibration feedback off switch. ನೋಡಿ ಸ್ನೇಹಿತರೆ, ವೈಬ್ರೇಷನ್ ಫೀಡ್ಬ್ಯಾಕ್ ಆಫ್ ಆಯಿತು. ಇದ್ರೊಳಗಡೆ Vibration feedback off switch. ಈಗ ನೋಡಿ, Audio ducking. Lower volume of other audio playing when talkback speaks on switch. ಈಗ ನಂದು ಒಂದು ಸೌಂಡ್ ಬರ್ತಾಯಿತ್ತು, ಟಿಕ್ ಟಿಕ್ ಅನ್ನೋದು, ಅದು ನಿಂತೋಯ್ತು ಸ್ನೇಹಿತರೆ. ಇದನ್ನ ಆಫ್ ಮಾಡಿದ್ರೆ ಅದು ನಿಂತೋಗುತ್ತೆ, ಆನ್ ಮಾಡಿದ್ರೆ ಅದು ಬರುತ್ತೆ. ಈಗ ನಮ್ಗದು ಬೇಕು, ಹಾಗಾಗಿ ತಿರ್ಗಿ ಆನ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಆಫ್ ಮಾಡಿಟ್ಕೊಂಡ್ರೆ ಅದು ಕೆಲವರು ಇದೇನು ಇಷ್ಟೊಂದು ಸೌಂಡು ನಮಗೂ ಇರಿಟೇಟ್ ಆಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ಇದನ್ನ ಆನ್ ಮಾಡ್ತೀನಿ, ನನಗೆ ಬೇಕಿದು. Vibration feedback off switch on. ಆನ್ ಮಾಡಿದ್ದೇನೆ. Vibration feedback on. Audio ducking. Lower volume of other audio playing when talkback speaks on switch. ಇದ್ರೊಳಗಡೆ ಏನು ಹೋಗಬೇಡಿ, ಇದೇನು ಅಷ್ಟು ಯೂಸ್ ಇಲ್ಲ. Audio ducking. Sound feedback on switch. ಇದ್ರೊಳಗಡೆ ಹೋಗೋಣ. Sound feedback on off. ನೋಡಿ ಸ್ನೇಹಿತರೆ, Sound feedback off switch. ಸೌಂಡ್ ಫೀಡ್ಬ್ಯಾಕ್ ಆಫ್. ನೋಡಿ, ಇದು ಆಫ್ ಮಾಡಿದ ತಕ್ಷಣ Audio ducking. Sound feedback volume. 50% of speech volume disabled. ಇವಾಗ ನೋಡಿ, ಚಕ್ ಚಕ್ ಅನ್ನೋದು Vibration feedback on switch. ನಿಂತೋಗಿದೆ. ಈಗ ನಾವು ಇದರೊಳಗಡೆ ವಾಲ್ಯೂಮನ್ನು ಕೂಡ ಸೆಟ್ ಮಾಡ್ಬೋದು, ಅದನ್ನು ನೋಡೋಣ. Sound feedback volume. 50% of speech volume disabled. ಸ್ಪೀಚ್ ವಾಲ್ಯೂಮ್ ಇದನ್ನು ಸೆಟ್ ಮಾಡೋಣ. Sound feedback volume. Sound feedback volume. 50% of speech volume disabled. ಇದು ಇನ್ನೊಂದು ಸಮಸ್ಯೆ ಸ್ನೇಹಿತರೆ, ಇದು Audio ducking. Sound feedback off switch. ಸೌಂಡ್ ಫೀಡ್ಬ್ಯಾಕ್. ಇದನ್ನು ಆನ್ ಆಗಿದ್ದಾಗ ಮಾತ್ರ ಇದು ವರ್ಕ್ ಆಗುತ್ತೆ. ಇದನ್ನು ಚೆನ್ನಾಗಿ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಇದು ಆನ್ ಆಗಿದ್ದರೆ ಇದು ವರ್ಕ್ ಆಗಲ್ಲ, ಯಾವೇ ಟ್ಯಾಬ್ಗಳು ವರ್ಕ್ ಆಗೋದಿಲ್ಲ. Sound feedback off switch. ಆಫ್ ಆಗಿದೆ, ಹಾಗಾಗಿ ವರ್ಕ್ ಆಗ್ತಾ ಇಲ್ಲ. ಇದು ಆನ್ ಆಗಿದ್ದರೆ ಮಾತ್ರ ಇವು Sound feedback volume. 50% of speech volume disabled. ನೋಡಿ, ಡಿಸೇಬಲ್ಡ್ ಅಂತ ಹೇಳ್ತಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. Audio ducking. ನೋಡಿ ಸ್ನೇಹಿತರೆ, ಈಗ ಯಾವ ರೀತಿಯಾಗಿ ವರ್ಕ್ ಮಾಡ್ಬೋದು. ಈಗ ನಮಗೆ ವೈಬ್ರೇಟು ಬೇಡ, ಈ ಸೌಂಡು ಬೇಡ, ಆ ರೀತಿಯಾಗಿ ನೋಡೋಣ ಬರುತ್ತೆ ಹೇಗೆ ಅಂತ ನೋಡ್ಕೊಂಡು. Sound feedback off switch. ನೋಡ್ಕೊಂಡು ಬರೋಣ. Vibration feedback on switch off. Audio ducking. Lower volume of other audio playing when talkback speaks on switch. ನೋಡಿ ಸ್ನೇಹಿತರೆ, ಈಗ ಅದನ್ನ ಆಫ್ ಮಾಡಿದೆ. ಆಫ್ ಮಾಡಿದ ತಕ್ಷಣ ನೋಡಿ, ಅದು ವೈಬ್ರೇಟು ಕೂಡ ಬರ್ತಾ ಇಲ್ಲ. Sound feedback volume. 50% of speech volume disabled. ನೋಡಿ ಸ್ನೇಹಿತರೆ, ಏನೂ ಬರ್ತಾ ಇಲ್ಲ. ಇವಾಗ ಈ ರೀತಿಯಾಗಿ ನಾವು ಕೂಡ ವರ್ಕ್ ಮಾಡ್ಬೋದು. ಓಕೆ ಸ್ನೇಹಿತರೆ, ಈ ಫ್ಯೂಚರ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾನೀಗ ತಿರ್ಗಾ ನನಗೆ ಬೇಕಾಗಿರೋ ಆಪ್ಷನ್ಗಳು ಬೇಕು, ಹಾಗಾಗಿ ನಾನು ಆನ್ ಮಾಡಿಕೊಂಡು ಹೋಮ್ಗೆ ಬರ್ತೀನಿ ಡೈರೆಕ್ಟಾಗಿ. Vibration feedback off switch on. Audio ducking. Lower volume of sound feedback off switch on. ನೋಡಿ ಸ್ನೇಹಿತರೆ, ಈಗ ತಿರ್ಗಾ ಅದೇ ಸೌಂಡ್ ಬರುತ್ತೆ. ನೀವು ಆ ರೀತಿ ನಮ್ಮ ಫಸ್ಟು ತಿಳಿಸ್ಕೊಟ್ಟ ಹಾಗೆ ಮಾಡಿಕೊಂಡ್ರೆ ವೈಬ್ರೇಟು ಬರೋದಿಲ್ಲ ಅಥವಾ ಸೌಂಡು ಬರೋದಿಲ್ಲ, ಅವೆರಡು ಆಫ್ ಮಾಡಬೇಕು. Sound feedback on switch. ನೋಡಿ, ಇದು ಆನ್ ಆಗಿದೆ.
Vibration feedback on switch. ನೋಡಿ ಇವೆರಡರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಇನ್ನೊಂದು ವಾಲ್ಯೂಮ್, ಸ್ಪೀಚ್ ವಾಲ್ಯೂಮ್ ಇಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. Sound feedback volume 50% of speech volume. Sound feedback volume. Match speech volume in list. ನೋಡಿ ಆಗಲೇ ಡಿಸೇಬಲ್ಡ್ ಅಂತ ಹೇಳ್ತಾ ಇತ್ತು, ಇವಾಗ ಡೈರೆಕ್ಟಾಗಿ ಓಪನ್ ಆಗ್ತಿದೆ. 75% of speech volume. ನೋಡಿ ಸ್ನೇಹಿತರೆ 75%, 25% of speech volume. 25% ಕಡಿಮೆ, 25 ಓವರ್ 75 ಲಾಸ್ಟ್ ಸ್ನೇಹಿತರೆ. ಇದರೊಳಗಡೆ ಇರೋದು, ಇದರೊಳಗಡೆ ಅದು ಬಿಟ್ಟರೆ ಬೇರೆ ಏನಿಲ್ಲ. Ticked 50% of speech volume. ಓಕೆ ಸ್ನೇಹಿತರೆ, Back button out of list window navigation bar. ಇದರೊಳಗಡೆ ಇರೋದು ಇಷ್ಟೇ ಸ್ನೇಹಿತರೆ. TalkBack settings. Sound feedback volume 50% of speech volume in list. ಓಕೆ ಸ್ನೇಹಿತರೆ, ಇದನ್ನ ಆಫ್ ಮಾಡೇ ಬಿಡೋಣ. Vibration feedback on switch. Off. ಆಫ್ ಆಯಿತು. ವೈಬ್ರೇಟ್ ಒಂದೇ ಆಫ್ ಮಾಡಬೇಕು ಅಂದರೆ ಇದೊಂದು ಮಾತ್ರ ನೀವು ಟ್ಯಾಬ್ ಮಾಡಿ. Vibration feedback off switch. ಆಫ್ ಆಯಿತು ವೈಬ್ರೇಟು. Sound feedback on switch. ಸೌಂಡ್ ಫೀಡ್ಬ್ಯಾಕ್ ಅಂದರೆ ಸೌಂಡ್ ಬರಬಾರ್ದು, ನಾವು ವರ್ಕ್ ಮಾಡುವಾಗ ಬರೀ ಟಾಕ್ ಬ್ಯಾಕ್ ಮಾತ್ರ ಹೇಳಬೇಕು ಅಂದರೆ ಈ ಟ್ಯಾಬನ್ನು ನೀವು ಆಫ್ ಮಾಡಬೇಕಾಗತ್ತೆ. ತಿರ್ಗಾ ಕೇಳಿಸ್ಕೊಳ್ಳಿ. Sound feedback on switch. ಇದನ್ನು ಆಫ್ ಮಾಡಬೇಕಾಗುತ್ತೆ. Sound feedback on off. ನೋಡಿ ಈಗ ಎರಡು ಆಫ್ ಆಯಿತು. ಈಗ ನಾನು ಹಿಂಗೆ ಬ್ಯಾಕ್ ಬರ್ತೀನಿ. Back button. TalkBack settings. ನೋಡಿ ಸ್ನೇಹಿತರೆ, ಇದು ಲಾಸ್ಟು ನಾವು ವರ್ಕ್ ಮಾಡಾದಮೇಲೆ ಒಂದು ನೀವು ಸ್ಮಾರ್ಟ್ ಸೌಂಡ್ ಇಟ್ಟಿರ್ತೀವಲ್ಲ, ಹಾಗಾಗಿ ಅದು ಬಂದೇ ಬರುತ್ತೆ. ಅದು ಹಾಗಾಗಿ ಹೇಳ್ತಾ ಇರೋದು, ಕನ್ಫ್ಯೂಸ್ ಆಗಬೇಡಿ, ಇದೊಂದು ಬಂದೇ ಬರುತ್ತೆ. About. Back button out of list. Accessibility. Back button. Additionals. Back button. Settings. Back button. System launcher. Settings. ನೋಡಿ ಸ್ನೇಹಿತರೆ, ಚೆನ್ನಾಗಿದೆ ಫ್ಯೂಚರು, ವರ್ಕ್ ಮಾಡಿ. Tap to pause recording. Window tap to exit. 11:18. 11:22. 11:23. ಸ್ನೇಹಿತರೆ, ಟಾಕ್ಬ್ಯಾಕ್ನಲ್ಲಿ ಬರುವ ಸೌಂಡನ್ನು ಹೇಗೆ ತೆಗೆಯುವುದು ಎಂಬುದನ್ನು ಪವನ್ ಅವರು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.